स्वागत युवक स्फूर्ति मार्च 20 कांग्रेस नायक राहुल गांधी आगमिसलिद्दु इन बेळगावी नगर कांग्रेस भवन करेयलाद सुद्दिगोष्ठियन्न उद्देशिसि मातनाडिद अवरु कांग्रेस नायक राहुल गांधी बेळगावी आगमिसुत्तिरुव हिन्नेलेयल्लि सीपीएड मैदानदल्लि बृहत् समावेश नडेसलिद्देवे। कांग्रेस राज्य उस्तुवारि रणदीप सिंग सुर्जेवाला केपीसीसी अध्यक्ष डीके शिवकुमार विपक्ष नायक सिद्दरामय्य शासक सतीश जारकिहोळि नेतृत्वदल्लि सभे नडेसलिद्दारे एंदु तिळिसिद्दारे। राहुल गांधी अवरु नडेसलिरुव समावेशदल्लि सुमारु 10 जिल्लेय कांग्रेस कार्यकर्तरु आगमिसलिद्दारे। रोड शो नडेसुवुदु बिडुवुदु पूर्वभावी सभेयल्लि तीर्मानिसलागुवुदु एंदरु। राज्यदल्लि 40% कमीशन सरकारद विरुद्ध होराट माडिकोंडु बरुत्तिद्देवे। बीजेपी सरकारक्के भद्रते इल्ल, इदर कार्यक्रम भ्रष्टाचार, अयोग्यद सरकार इदागिद्दु विजय संकल्प यात्रेयन्न माडुत्तिद्दारे। याव मुखदल्लि इट्टुकोंडु यात्रे नडेसुत्तिद्दारे एंदु हरिहायुत्तिद्दारे। राज्य बीजेपी सरकार भ्रष्टाचारदल्लि मुळुगि होगिद्दु इदक्के संबंधपट्टंते हलवारु विषयगळन्नु मनगंडंते ईग हरिहायुत्तिद्दारे। अष्टे अल्लदे राज्य बीजेपी सरकार बेले एरिके बग्गे जनर बळि क्षमे केळबेकु। महदायि नदी नीरावरि कामगारि आरंभवागिद्दु ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡುವುದಾಗಿ ಹೇಳಿದ್ದರು। ನಮ್ಮ ಸರ್ಕಾರ ಬಂದರೆ ಸ್ವರ್ಗ ತೋರಿಸುತ್ತೇನೆ ಎಂದಿದ್ದರು। ಎಲ್ಲಿದೆ ಸ್ವರ್ಗ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ। ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಕರ್ನಾಟಕಕ್ಕೆ ಬಂದಾಗ ರೌಡಿ ಶೀಟರ್ ಗೆ ನಮಸ್ಕಾರ ಮಾಡುತ್ತಾರೆ। ರೌಡಿ ಶೀಟರ್ ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಮಾಡಲು ಅವಕಾಶ ನೀಡಿದ್ದು ಯಾಕೆ? ಅವರ ಮೇಲೆ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ। ಇವತ್ತು ವಿಶೇಷವಾಗಿ ಬಂದಂತ ಉದ್ದೇಶ 20ನೇ ತಾರೀಖು ನಮ್ಮ ನಾಯಕರು माजी कांग्रेस पक्ष अध्यक्ष सन्मान्य राहुल गांधी बेलगाम के बरता अब दौड़ वो कार्यक्रम हमको विशेषवा युवक के स्फूर्ति हिन्दली सीपीईडी मैदान लगे ना नोड़ बंदी अल दुड वो सभे आयोजन माता आ सभ्य हिन्दली ना पूर्वभावी सभे आ सभी अखिल भारत कांग्रेस कमिटिया प्रधान कार्यदर्शी संसद सन्मान्य रणदीप सिंग सुर्जेवाला बरता कर्नाटक प्रदेश कांग्रेस समिति अध्यक्ष सन्मान्य डीके शिवकुमार माजी मुख्यमंत्री विरोध पक्ष नायक सन्मान्य सिद्दरामय्य विधान परिषत् विरोध पक्ष नायक सन्मान्य बीके हरिप्रसाद रवर कैंपेन कमिटी अध्यक्ष सन्मान्य एम बी पाटील रवर कांग्रेस वर्किंग कमिटी सदस्य सन्मान्य के एच मुनियप्पर अखिल भारत युवा कांग्रेस अध्यक्ष बी वि श्रीनिवास हलवु मुखंड आने सभली शासक मजी शासक नम भाग नम नायक वर्किंग प्रेसिडेंट सन्मान्य सतीश जारकिहोळि नेतृत्व में यह कार्यक्रम कयोजन ನಾಳೆ ಆ ಸಭೆಯಲ್ಲಿ ಚರ್ಚೆ ಮಾಡುತ್ತೀವಿ। ಯಾವ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗಬೇಕು, ಹೇಗೆ ಮಾಡಬೇಕು ಅಂತ ಒಂದು ಮಹತ್ವದ ಸಭೆ। ಈ ಸಭೆಗೆ ಸುಮಾರು 10 ಜಿಲ್ಲೆಗಳ ಎಲ್ಲ ಶಾಸಕರು ಮಾಜಿ ಮಂತ್ರಿಗಳು ಮುಂಚೂಣಿ ಘಟಕಗಳ ಅಧ್ಯಕ್ಷರು ಪದಾಧಿಕಾರಿಗಳು ಭಾಗಿಯಾಗುತ್ತಾರೆ। ಒಟ್ಟಾರೆ ಅದೊಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡುತ್ತೀವಿ। ಏನೋ ಭಾರತ ಜೋಡೋ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಹಲವಾರು ಯುವಕರು ಅವರ ಸಮಸ್ಯೆಗಳ ಬಗ್ಗೆ ಹೇಳಿದ್ರು। ಆ ಸಮಸ್ಯೆಗಳ ಸಮಾಧಾನ ಹುಡುಕಲಿಕ್ಕೆ ಹಾಗೂ ಅವರಿಗೆ ಯಾವರಿಗೆ ಹಲವಾರು ವಿಚಾರಗಳನ್ನು ಹೇಳಿದ್ರು ಅದಕ್ಕೆಲ್ಲ ಸಂದೇಶ ಕೊಡಲಿಕ್ಕೆ ನಮ್ಮ ನಾಯಕ ರಾಹುಲ್ ಗಾಂಧಿ ಬರ್ತಾರೆ। ಅವರ ಸ್ವಾಗತಕ್ಕೆ ನಾವು ನಾಳೆ ಸಭೆಯನ್ನು ಕರೆದಿದ್ದೇವೆ। ಈಗ ನಾಳೆ 11 ಗಂಟೆಗೆ ಬಂದ ನಂತರ ಅದು ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮ್ ನಾವು ಈ ಜನ ಸೆಕ್ರೆಟರಿಗಳು ಕೆಪಿಸಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯರು ಎಲ್ಲ ಸೇರಿ ನಾಳೆ ಮಾಡ್ತಾರೆ। ನಾಳೆ ಪೂರ್ವ ಸಭೆ ಯಾವ ರೀತಿ ಮೊಬಿಲೈಸ್ ಮಾಡಬೇಕು, ಕಾರ್ಯಕ್ರಮ ಏನೆಲ್ಲ ಆಗಬೇಕು ಅಂತ ರೂಪರೇಷೆಗಳನ್ನು ನಾಳೆ ತೀರ್ಮಾನ ಮಾಡ್ತೀವಿ। ನಾಳೆ ನಾನು ಈಗಾಗಲೇ ಹೇಳಿದಂಗೆ ಸನ್ಮಾನ್ಯ ರಂದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅಟೆಂಡ್ ಮಾಡ್ತಾರೆ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅಟೆಂಡ್ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಅಟೆಂಡ್ ಮಾಡ್ತಾ ಇದ್ದಾರೆ, ನಮ್ಮ ಇನ್ಚಾರ್ಜ್ ವರ್ಕಿಂಗ್ ಪ್ರೆಸಿಡೆಂಟ್ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಬರ್ತಾ ಇದ್ದಾರೆ, ಬಿಕೆ ಹರಿಪ್ರಸಾದ್ ಅವರು ಬರ್ತಾ ಇದ್ದಾರೆ, ಎಂ ಬಿ ಪಾಟೀಲ್ ಅವರು ಬರ್ತಾ ಇದ್ದಾರೆ, ಅದೇ ಕೆ ಎಚ್ ಮುನಿಯಪ್ಪ ಅವರು ಬರ್ತಾ ಇದ್ದಾರೆ, ಇಂಡಿಯನ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸನ್ಮಾನ್ಯ ಬಿ ವಿ ಶ್ರೀನಿವಾಸ್ ಹಾಗೂ ಈ ಭಾಗದ ಎಲ್ಲ ಹಿರಿಯ ಮುಖಂಡರು ಶಾಸಕರು ಮಾಜಿ ಮಂತ್ರಿಗಳು ಮುಂಚೂಣಿ ಘಟಕ ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ನಾಳೆ ಬಂದು ನಾಳೆ ಕೂತ್ಕೊಂಡು ನಾವು ತೀರ್ಮಾನಗಳನ್ನು ಮಾಡಿ
ಏನು 20ನೇ ತಾರೀಕು ರಾಹುಲ್ ಗಾಂಧಿ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಆಗಬೇಕು ಯಾವ ರೀತಿಯಲ್ಲಿ ಕಾರ್ಯಕ್ರಮ ಆಗಬೇಕು ಅಂತ ಚರ್ಚೆ ನಾಳೆ ಮಾಡ್ತೀವಿ. ಚರ್ಚೆ ನಂತರ ಮತ್ತೊಂದು ಸಲ ತಮಗೆ ನಮ್ಮ ಜನಶೆಟ್ಟಿ ಅವರು ಅಧ್ಯಕ್ಷರು ಒಂದು ಬ್ರೀಫಿಂಗ್ ಕೂಡ ಕೊಡ್ತಾರೆ. ಆ ಮೀಟಿಂಗ್ ಆದಮೇಲೆ ಒಂದು ಕಾರ್ಯಕ್ರಮದ ರೂಪರೇಷೆಗಳು ಎಷ್ಟು ಗಂಟೆಗೆ ಬರ್ತಾರೆ, ಏನು ಮೀಟಿಂಗ್ ಆಗುತ್ತೆ, ಅದಾದಮೇಲೆ ಏನು ಚರ್ಚೆ ಆಗುತ್ತೆ ಅದ್ರ ಬಗ್ಗೆ ಹೇಳ್ತಾರೆ. ಹೇಳಿದ್ರೆ ಇಲ್ಲ ಇಲ್ಲ ಇಲ್ಲ, ಬೆಳಗಾವ್ ಮಾತ್ರ ಅಲ್ಲ, ಸುಮಾರು 10 ಜಿಲ್ಲೆಗಳ ಎಲ್ಲ ಮುಖಂಡರು ಕಾರ್ಯಕರ್ತರು ನಮ್ಮ ಯುವ ನಾಯಕರು ಬರ್ತಾರೆ. ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ಯುವ ನಾಯಕರುಗಳು ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸೊ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಲ್ಲ ಅದು ಅದು ನಮಗೆ ನಾಳೆ ಕೆ ಪಿ ಸಿ ಅಧ್ಯಕ್ಷರು ಕೊನೆಗೆ ಇನ್ನೊಂದು ಸಲ ಬ್ರೀಫಿಂಗ್ ಮಾಡ್ತಾರೆ ಅದ್ರ ಬಗ್ಗೆ. ಒಟ್ಟಾರೆ ನಾಳೆ ಸಭೆ ಬಗ್ಗೆ ಒಂದು ನಿಮಗೆ ಮಾಹಿತಿ ಕೊಡಬೇಕಾಗಿತ್ತು, ನಾವು ಇವತ್ತು ಕೊಟ್ಟಿದ್ದೀವಿ. ಎರಡನೇದಾಗಿ ಇವು ಈಗಾಗಲೇ ನಮ್ಮ ಚರ್ಚೆ ಇಡೀ 224 ಕ್ಷೇತ್ರಗಳಲ್ಲೂ ಕೂಡ ಸರ್ವೆ ಕೂಡ ಆಗಿದೆ, ಸ್ಕ್ರೀನಿಂಗ್ ಸರ್ವೆ ಆಗಿದೆ. ನಮ್ಮ ಇಂಟರ್ನಲ್ ಸರ್ವೆ ಪ್ರಕಾರ ಸುಮಾರು 140 ಸೀಟುಗಳಲ್ಲಿ ಕಾಂಗ್ರೆಸ್ ಪಕ್ಷ ಮುಂದೆ ಇದೆ. ಆದರೆ ನಮ್ಮ ಟಾರ್ಗೆಟ್ 150 ಸೀಟನ್ನು ಗೆದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಜಿಲ್ಲೆಯಲ್ಲಿ 18 ಸೀಟ್ ಇದೆ, ಕನಿಷ್ಠ 12 ಸೀಟ್ಗಳಲ್ಲಿ ನಾವು ಗೆಲ್ತೀವಿ. ಈಗಾಗಲೇ ನಮ್ಮ ಎಲ್ಲ 18 ಸೀಟುಗಳು ಕೂಡ ನಮ್ಮ ಸರ್ವೆ ಕೂಡ ಆಗಿದೆ. ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ಈ ಮಾಹಿತಿ ಕೂಡ ಕನಿಷ್ಠ 12 ಸೀಟ್ ನಾವು ಗೆಲ್ತೀವಿ. ಆ 12 ಸೀಟ್ ಮೂಲಕ ರಾಜ್ಯದಲ್ಲಿ ಒಂದು ಒಳ್ಳೆಯ ಭ್ರಷ್ಟರಹಿತ ಸರ್ಕಾರ ಮಾಡುವಂತಹ ಅವಕಾಶಗಳು ಜನ ಇವತ್ತು ನಮಗೆ ಕೊಡ್ತಂತೆ ವಿಶ್ವಾಸ ವ್ಯಕ್ತಪಡ್ತಾ ಇದ್ದೀವಿ. ಈಗ ಈ ಸರ್ಕಾರ ನಾನು ಹೇಳ್ತೀನಿ ಆಮೇಲೆ, ಈಗ ಎರಡು ವಿಚಾರ ಇಟ್ಕೊಂಡು ಈಗಾಗಲೇ ನಾವು ಕಳೆದ ಒಂದು ವರ್ಷ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮೊದಲನೇ ಹೋರಾಟ 40% ಕಮಿಷನ್ ಸರ್ಕಾರ, ಟೆಂಡರಲ್ ಕಮಿಷನ್ ಸರ್ಕಾರ, ಯಾವುದೇ ಅಭಿವೃದ್ಧಿ ಮಾಡಿದಂಥ ಸರ್ಕಾರ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಆಶೀರ್ವಾದ ಮಾಡಬೇಕು? ನಮ್ಮ ಸರ್ಕಾರ ಇರುವಾಗ ಒಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಏನು 165 ಭರವಸೆಯನ್ನು ಕೊಟ್ಟಿದ್ವಿ, ಅದರಲ್ಲಿ 165 ಭರವಸೆ ಕೂಡ ನಾವು ಈಡೇರಿಸಿದ್ವಿ. ಯಾವುದೇ ಹಗರಣ ಇಲ್ಲದೆ, ಭ್ರಷ್ಟಾಚಾರ ಇಲ್ಲದೆ ಪ್ರಾಮಾಣಿಕ ಸರ್ಕಾರ ನಾವು ಕೊಟ್ಟಿದ್ವಿ 5 ವರ್ಷ. ಆದರೆ ಈ 4 ವರ್ಷ ಏನಾಗಿದೆ, ಭ್ರಷ್ಟಾಚಾರದಲ್ಲಿ ಉದಯ ಆದಂಥ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಆಪರೇಷನ್ ಲೋಟಸ್ ಮೂಲಕ ಬಂದಂಥ ಸರ್ಕಾರ, ಈ ಸರ್ಕಾರಕ್ಕೆ ಬದ್ಧತೆ ಇಲ್ಲ, ಇಚ್ಛಾಶಕ್ತಿ ಇಲ್ಲ, ಇವರ ಕಾರ್ಯಕ್ರಮ ಭ್ರಷ್ಟಾಚಾರ. ಇವತ್ತು ನಾನು ಕೇಳ್ತೇನೆ, ಇವತ್ತು ಈಗಾಗಲೇ ಇವರು ಮೊನ್ನೆ ಭಾಷಣ ಮಾಡಿ ಒಂದು ಮೀಟಿಂಗ್ ಹೊರಟಿದ್ದಾರೆ, ಏನು ವಿಜಯ ಸಂಕಲ್ಪ ಯಾತ್ರೆ ಮಾಡ್ತಾರಂತೆ. ವಿಜಯ ಸಂಕಲ್ಪ ಮಾತ್ರ ಯಾವುದಕ್ಕೆ ವಿಜಯ ಸಂಕಲ್ಪ ಯಾತ್ರೆ ಮಾಡಬೇಕು? ಇವತ್ತು ಅಯೋಗ್ಯರ ಸರ್ಕಾರ ಅಂತ ಹೇಳಬೇಕಾಗತ್ತೆ. ಇವರ ಯಾವ ವಿಜಯ ಏನು ಕೆಲಸ ಮಾಡಿದ್ದಾರೆ? ಇವತ್ತು ಅವರು ಕ್ಷಮೆ ಯಾತ್ರೆ ಮಾಡಬೇಕು. ಕ್ಷಮೆಗೆ ಸಂಕಲ್ಪ ಯಾಕೆ ಮಾಡ್ಬೇಕು ಹೇಳಿದ್ರೆ, ಈ ಜನರ ಈ ರಾಜ್ಯ ಜನರಿಗೆ ಕ್ಷಮೆ ಕೊಡಬೇಕು. 40% ಕಮಿಷನ್ ಹೊಡೆದಿದ್ದೀವಿ ಇವತ್ತು, ಕ್ಷಮೆ ಕೊಡಬೇಕು. ಯುವಕರಿಗೆ ಉದ್ಯೋಗ ಕೊಡಲಿಲ್ಲ ಅಂತ ಕ್ಷಮೆ ಕೊಡಬೇಕು. ಟೆಂಡರಲ್ಲಿ ಕಮಿಷನ್ ಹೊಡೆದಿದ್ದೀವಿ ಅಂತ ಕ್ಷಮೆ ಕೊಡಬೇಕು. ಎಮ್ ಎಲ್ ಎ ಮೊನ್ನೆ ಅರೆಸ್ಟ್ ಆದ್ಮೇಲೆ, ನಮ್ಮ ಹೊನ್ನಾಳಿಯ ಎಮ್ ಎಲ್ ಎ ಚನ್ನಗಿರಿ ಎಮ್ ಎಲ್ ಎ ವಿರೂಪಾಕ್ಷಪ್ಪ 8 ಕೋಟಿ ಹಿಡ್ಕೊಂಡ್ರಲ್ಲ, ಅದಕ್ಕೆ ಕ್ಷಮೆ ಕೊಡಬೇಕು. ಯುವಕರಿಗೆ ಉದ್ಯೋಗ ಕೊಡಲಿಲ್ಲ ಅಂತ ಕ್ಷಮೆ ಕೇಳಬೇಕು. ಪೆಟ್ರೋಲ್ ಬೆಲೆ 55-110 ಮಾಡಿದಲ್ಲ, ಅದಕ್ಕೆ ಕ್ಷಮೆ ಕೇಳಬೇಕು. ರೈತರಿಗೆ ಅನ್ಯಾಯ ಮಾಡಿದಲ್ಲ, ಯಾವುದೇ ಸಹಾಯ ಮಾಡಲಿಲ್ಲ, ಅದಕ್ಕೆ ಕ್ಷಮೆ ಕೇಳಬೇಕು. ಬಡವರಿಗೆ ಮನೆ ಕೊಡಲಿಲ್ಲವಲ್ಲ, ಅದಕ್ಕೆ ಕ್ಷಮೆ ಹೇಳಬೇಕು. ಯಾವುದಕ್ಕೆ ಅಷ್ಟು ಜನ ಆಶೀರ್ವಾದ ಮಾಡಬೇಕು? 4 ವರ್ಷ ಆಗಿದೆ, ಯಾವ ಸಾಧನೆ ಮಾಡಿದೆ ನಾನು ವಿಶೇಷವಾಗಿ ಕೇಳ್ತೀನಿ. ದೊಡ್ಡ ಮಾತುಗಳು ನಮ್ಮ ಪ್ರಹ್ಲಾದ್ ಜೋಶಿ ಹೇಳಿದ್ರು, 1 ತಿಂಗಳು ಕಾದ್ ನೋಡಿ, ಕಳಸಾ ಬಂಡೂರಿ ಮದಾಯಿ ಫೌಂಡೇಶನ್ ಹಾಕ್ತೀವಿ ಅಂತ ಹೇಳಿದ್ರು. ಏನಾಯಿತು? ಮೇಕೆದಾಟ್ ಕಾರ್ಯಕ್ರಮ ಏನಾಯಿತು? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 150,000 ಕೋಟಿ ನೀರಾವರಿ ಖರ್ಚು ಮಾಡ್ತೀನಿ ಹೇಳಿದ್ರಿ, ಸುಳ್ಳು ಹೇಳಿದ್ರಿ. 50,000 ಕೋಟಿ ಖರ್ಚು ಮಾಡಲಿಲ್ಲ. ನರೇಂದ್ರ ಮೋದಿ ಏನು ಹೇಳಿದ್ರು? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ 100 ದಿನದಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರಿಗೆ 15 ಲಕ್ಷ ದುಡ್ಡು ಹಾಕ್ತೀವಿ ಅಂತ ಸುಳ್ಳು ಹೇಳಿದ್ರಲ್ಲ. ಅದೇ ರೀತಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಯುವಕರು ಕೊಡ್ತೀವಿ ಅಂತ 9 ವರ್ಷ ಹೇಳಿದ್ರ ಸುಳ್ಳು ಹೇಳಿದ್ರಲ್ಲ. 18 ಕೋಟಿ ಉದ್ಯೋಗ ಕೊಡಬೇಕಾಯಿತು, 18 ಲಕ್ಷ ಕೂಡ ಕೊಡಲಿಲ್ಲ. ಎಷ್ಟು ಸುಳ್ಳು ಹೇಳ್ತೀರಿ ನೀವು? ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರಾಮರಾಜ್ಯ ಮಾಡ್ತೀವಿ ಹೇಳಿದ್ರಿ, 9 ವರ್ಷದಲ್ಲಿ ರಾಮರಾಜ್ಯ ಮಾಡಲಿಲ್ಲ, ರಾವಣ ರಾಜ್ಯ ಮಾಡಿಬಿಟ್ರಿ. ಸಮಾಜದಲ್ಲಿ ಬೀರ್ತಿರುವಂಥ ಕೆಲಸ ನಿಮ್ಮ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸ್ವರ್ಗ ತೋರಿಸ್ತೀವಿ ಅಂತ ಹೇಳಿದ್ರಿ, ಕರೋನಾ ಸಂದರ್ಭದಲ್ಲಿ ಸ್ವರ್ಗ ಅಲ್ಲ ನರಕ ತೋರಿಸ್ಬಿಟ್ರು. ಇನ್ನೊಂದು ಮೊನ್ನೆ ಆಗಿರೋ ದೊಡ್ಡ ಘಟನೆ, ಇದೊಂದು ದುರ್ದೈವ ದುರಂತ. ಒಬ್ಬ
ಫೈಟರ್ ರವಿ ಒಬ್ಬ ರೌಡಿ ರೌಡಿ ಶೀಟರ್ ಅವ್ರಿಗೆ ಬಗ್ಗೆ ನಮಸ್ಕಾರ ಮಾಡ್ತಾರಲ್ಲ ನರೇಂದ್ರ ಮೋದಿ ನಮ್ಮ ಪ್ರೈಮ್ ಮಿನಿಸ್ಟ್ರು ಇದಕ್ಕಿಂತ ದುರ್ದೈವ ಯಾವುದೇ ಆಗಿದೆಯಾ ಯಾರಿಗೆ ಅವಕಾಶ ಕೊಟ್ಟರು ಯಾರು ಅವಕಾಶ ಕೊಟ್ಟರು ವೇದಿಕೆ ಮೇಲೆ ಬರೋಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆ ಭೇಟಿ ಮಾಡಲಿಕ್ಕೆ ಅದ್ರ ಮೇಲೆ ಎನ್ಕ್ವೈರಿ ಆಗಬೇಕು ಅವನು ಅರೆಸ್ಟ್ ಮಾಡಬೇಕು ಇದನ್ನು ರೌಡಿಗಳ ಸರ್ಕಾರನ ಇದು ತಮ್ಗೆ ಗೊತ್ತಿದ ಪ್ರಕಾರ ಕಳೆದ 4 ವರ್ಷ 23,000 ರೌಡಿಗಳನ್ನ ಅವರು ಕ್ಲೀನ್ ಚಿಟ್ ಕೊಟ್ಟು ಖುಲಾಸೆ ಮಾಡಿದ್ದಾರೆ ಈ ಸರ್ಕಾರದಲ್ಲಿ ದಾಖಲೆ ಬೇಕಾದ್ರೆ ಬಿಡುಗಡೆ ಮಾಡ್ತೀನಿ ನಾನು ಸಾಯಂತ್ರ ರವಿ ಒಬ್ಬ ದಲ್ಲಾಳಿ ಸರ್ಕಾರ ಇನ್ನೊಬ್ಬ ವಿಜಯನಗರ ಇದ್ದಾರೆ ಅವನು ಏನವನು ಇನ್ನೊಬ್ಬ ಸುನೀಲ್ ಅಂತ ಅವನೊಬ್ಬ ಕ್ರಿಮಿನಲ್ ಏನು ಸೈಲೆಂಟ್ ಸುನೀಲ್ ಏನ್ರಿ ಸರ್ಕಾರ ಇದೆಯಾ ಜೀವಂತವಾಗಿದೆಯಾ ಅತ್ಯಂತ ಕೆಟ್ಟ ಭಂಡ ಲೂಟಿಕೋರರ ಸರ್ಕಾರ ಬಿಜೆಪಿ ಸರ್ಕಾರ ಈ ಸರ್ಕಾರಕ್ಕೆ ಬದ್ಧತೆ ಇಲ್ಲ ಕಾರ್ಯಕ್ರಮ ಇಲ್ಲ ಇವರ ಕಾರ್ಯಕ್ರಮ ಭ್ರಷ್ಟಾಚಾರ ಸ್ಕ್ಯಾಮ್ಗಳ ಮೇಲೆ ಸ್ಕ್ಯಾಮ್ ಸ್ಕ್ಯಾಮ್ಗಳು ಇದರಲ್ಲಿ ನೋಡೋದು ಲಂಚ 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 ಇದು ಲಂಚ ಅವತಾರ ಸರ್ಕಾರ ಇದು ಈ ಸರ್ಕಾರಕ್ಕೆ ಜನ ಯಾಕೆ ಆಶೀರ್ವಾದ ಮಾಡಬೇಕು ಪೆಟ್ರೋಲ್ ಬೆಲೆ 55-105 ಜನ ಆಶೀರ್ವಾದ ಮಾಡಬೇಕಾ ಗ್ಯಾಸ್ ಬೆಲೆ 400-1,100 ಮಾಡಿದ್ರಲ್ಲ ಅದಕ್ಕೆ ಆಶೀರ್ವಾದ ಮಾಡಬೇಕಾ ಬಡವರಿಗೆ ಅನ್ಯಾಯ ಮಾಡಿದ್ರಲ್ಲ ಅದಕ್ಕೆ ಆಶೀರ್ವಾದ ಮಾಡಬೇಕಾ ಓಟ್ ಕೇಳೋ ನೈತಿಕ ಹಕ್ಕಂತ ಕಳ್ಕೊಂಡಿದ್ದೀರಾ ಇವತ್ತು ನರೇಂದ್ರ ಮೋದಿಯವರು ಫ್ಲಡ್ಸ್ ಬಂತು ಜನ ಕಂಗಾಲು ರೈತರಿಗೆ ತೊಂದರೆ ಆಯಿತು ನೀವು ಬರಲಿಲ್ಲ ಆದರೆ ಕಳೆದ 1 ತಿಂಗಳಲ್ಲಿ ನಿರಂತರವಾಗಿ ತಿಂಗಳಿಗೆ 3-4 ಸಲ ಬರ್ತೀರ ಯಾಕೆ ಸ್ವಾಮಿ ಚುನಾವಣೆ ಬಂದಿದ್ದಕ್ಕ ಮೊನ್ನೆ ನೋಡ್ತೀನಿ ಒಂದು ಸ್ಟೇಟ್ಮೆಂಟು ಯಡಿಯೂರಪ್ಪನವ್ರಿಗೆ ನಮಸ್ಕಾರ ಮಾಡ್ತಾರೆ ಯಡಿಯೂರಪ್ಪನವರ ಕಣ್ಣೀರ ಕತೆ ಏನಾಯಿತು ಅವನ ಅವಮಾನ ಮಾಡಿ ಅವ್ರಿಗೆ ಅವನ್ನ ಮುಖ್ಯಮಂತ್ರಿ ಸ್ಥಾನ ತೆಗೆದ್ರಿ ನೀವು ಈಗ ಮತ್ತೆ ನಿಮ್ಗೆ ಯಡಿಯೂರಪ್ಪ ಬೇಕಾ ಯಾಕೆ ಯಾವಾಗ ರಾಜೀನಾಮೆ ತಗೊಂಡ್ರಿ ನೀವು ಬಿಜೆಪಿಯವರು ಹಿರಿಯರಿಗೆ ಕಸದ ಬುಟ್ಟಿ ಹಾಕಂತ ಸಂಸ್ಕೃತಿ ಇದೆ ಮೊದಲೇ ಅದ್ವಾನಿಗೆ ಮಾಡಿದ್ರು ಮುರಳಿ ಮನೋಹರ್ ಜೋಶಿಗೆ ಮಾಡಿದ್ರು ಉಮಾ ಭಾರತಿಗೆ ಮಾಡಿದ್ರು ಯಡಿಯೂರಪ್ಪನಿಗೆ ಮಾಡಿದ್ರು ಈಗ ಮತ್ತೆ ಯಡಿಯೂರಪ್ಪನ ತರ್ತಾ ಇದ್ದಾರೆ ಅದರಿಂದ ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ ಈ ಸರ್ಕಾರದ ಭ್ರಮನಿರಸರಾಗಿದ್ದಾರೆ ನರೇಂದ್ರ ಮೋದಿ 100 ಸಲ ಬರಲಿ ಅಮಿತ್ ಶಾ 100 ಸಲ ಬರಲಿ ನಡ್ಡಾ 100 ಸಲ ಬರಲಿ ಆದರೆ ಕರ್ನಾಟಕ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ ಈ ಸರ್ಕಾರದಿಂದ ಭ್ರಮನಿರಸರಾಗಿದ್ದಾರೆ ಈ ಒಂದು ಭಂಡ ಕೆಟ್ಟ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಜನ ಓಟ್ ಹಾಕ್ತಾರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಬಿರುಗಾಳಿ ಇದೆ ರಾಜ್ಯದಲ್ಲಿ ಕನಿಷ್ಠ 150 ಸೀಟ್ ಗೆದ್ದು ಕಾಂಗ್ರೆಸ್ ಪಕ್ಷ ಕರ್ನಾಟಕದ ಅಧಿಕಾರ ಬರುತ್ತೆ ಅಂತ ಮಾತನ್ನು ಹೇಳ್ತಾ ನಾವು ಎಲ್ಲರ ಪರವಾಗಿ ಸಮಾಜದ ಎಲ್ಲ ವರ್ಗ ಜನರ ಹಿತವನ್ನು ಕಾಪಾಡೋರು ನಾವು ಯಾವತ್ತು ಏನು ಹೇಳಿದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕಂತ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ರಹಿತ ಅಭಿವೃದ್ಧಿ ಪರವಾಗಿ ಸರ್ಕಾರ ನಾವು ಮಾಡ್ತೀವಿ ಬರೀ ಅಧಿಕಾರಕ್ಕಂತ ಅಲ್ಲ ಎಲ್ಲರೂ ನೆಮ್ಮದಿಯಿಂದ ಶಾಂತಿಯಿಂದ ಬದುಕಬೇಕು ಅಂತ ಹೇಳೋಂತಹ ಕೆಲಸ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳ್ತಾ ಇವತ್ತು ಇನ್ನೊಂದು ಘಟನೆ ಆಗಿದೆ ಏನಂತ ಹೇಳಿದ್ರೆ ಇವರ ಸಂಸ್ಕೃತಿ ಇವರ ಸಂಸ್ಕೃತಿ ಬಸವಣ್ಣವರು ಮಾತು ಹೇಳ್ತಾರೆ ನುಡಿದರೆ ಮುತ್ತಿನ ಹಾರಂತ ಇರಬೇಕಂತ ಮಾತು ಹೇಳ್ತಾರೆ ಆದರೆ ತದ್ವಿರುದ್ಧವಾಗಿ BJP ಮುಖಂಡರು ಮಾತಾಡ್ತಾರೆ ಇವತ್ತು ಸರ್ಕಾರದ ಅಯೋಗ್ಯ ಮಂತ್ರಿ ಅಶ್ವತ್ಥನಾರಾಯಣ ಏನು ಹೇಳ್ದ ಯಾವ ರೀತಿ ಟಿಪ್ಪು ಸುಲ್ತಾನ್ನ ಕೊಂದಿದ್ರೆ ಅದೇ ರೀತಿ ಸಿದ್ದರಾಮಯ್ಯನ ಕೊಲ್ಲಿ ಹೇಳಂತ ಮಾತು ಹೇಳ್ತಾರೆ ಇದು ಇವ ಸಂಸ್ಕೃತಿಯಾ ಎಷ್ಟು ಜನಕ್ಕೆ ಕೊಲ್ತೀರಿ ನೀವು ಅಲ್ಲೇ ಸಿದ್ದರಾಮಯ್ಯ ಕೊಲ್ಲಿ DK ಶಿವಕುಮಾರ್ ಕೊಲ್ಲಿ ಸಲೀಂ ಅಹಮದ್ ಕೊಲ್ಲಿ ಎಲ್ಲ ಮುಖಂಡ ಕೊಲ್ಲಿ ಆದರೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳು ನೀವು ಕೊಲೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ತ್ಯಾಗ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇತಿಹಾಸ ಇರೋದು ಕಾಂಗ್ರೆಸ್ ಪಕ್ಷ ತ್ಯಾಗ ಮಾಡಿದಂಥ ಮಹಾತ್ಮ ಗಾಂಧಿಯವರು ಇಂದಿರಾ ಗಾಂಧಿ ರಾಜೀವ್ ಗಾಂಧಿಯವರು ಇನ್ನ ಕೊಂದ್ರಿ ಆದರೂ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಯಾವತ್ತೂ ನಾವು ಬಿಟ್ಕೊಳ್ಳಿಲ್ಲ ಕೇವಲ ಅಧಿಕಾರಿ ಕೊಟ್ಟಂತಲ್ಲ ಪಕ್ಷ ನಿರಂತರ ಹೋರಾಟ ಆ ಹಿನ್ನೆಲೆಯಲ್ಲಿ ತಾವು ಏನು ಮಾಡಿದ್ರು ಕೂಡ ಜನ ಇವತ್ತು ರಾಜ್ಯದಲ್ಲಿ ಅರ್ಥ ಮಾಡ್ಕೊಳ್ತಾರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ ಜನ ಜೀವಂತವಾಗಿ ಇಡ್ತಾರೆ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಕಾಂಗ್ರೆಸ್ ಪಕ್ಷ ಸರ್ವ ಜನರ ಪರವಾಗಿ ಹೋರಾಟ ಮಾಡೋಂಥ ಪಕ್ಷ ಅದರಿಂದ ಇವರು ಏನು ಮಾಡೋದು ಕೂಡ ಜನ ತೀರ್ಮಾನ ಮಾಡಿದ್ದಾರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಅದೇ ರೀತಿ ವಿಶೇಷವಾಗಿ ರಾಹುಲ್ ಗಾಂಧಿಯವರು 20ನೇ ತಾರೀಕು ಬರ್ತಾರೆ ಯುವಕರಿಗೆ ಒಂದು ಸ್ಫೂರ್ತಿ ಕೊಡ್ತಾರೆ ಅದರ ಮೂಲಕ ಒಂದು ಸಂದೇಶ ಕೊಡಕೊಳ್ಳೋಂಥ ಕೆಲಸ ಇದೆ ಆ ಹಿನ್ನೆಲೆಯಲ್ಲಿ ನಾಳೆ ಒಂದು ಪೂರ್ವವಾಗಿ ಸಭೆ ಕರೆದಿದ್ದಾರೆ ಆ ಸಭೆಯಲ್ಲಿ ಆ ನಂತರ KPCC ಅಧ್ಯಕ್ಷರು ಹಾಗೂ ASIS ಜನಸಂಘಟನೆಗಳು ಹಾಗೂ ನಮ್ಮ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯರು ಕೂಡ ಅದು ಆ ಕಾರ್ಯಕ್ರಮ ಬಗ್ಗೆ ಬ್ರೀಫಿಂಗ್ ಕೂಡ ಮಾಡ್ತಾರೆ ರಾಹುಲ್ ಗಾಂಧಿಯವರು ಕರ್ನಾಟಕದಲ್ಲಿ ಸುಮಾರು 22 ದಿನ 500 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ದಾರಿಯುದ್ದಕ್ಕೂ ಯುವಕರ ಹಲವಾರು ಸಮಸ್ಯೆಗಳು ಹೇಳಿದ್ರು ಭಾರತ್ ಜೋಡೋ ಕಾರ್ಯಕ್ರಮ ಇತ್ತು ನಮ್ಮಲ್ಲಿ ನಿಮ್ಗೆ ಗೊತ್ತಲ್ಲ
ಯುವಕರಿಗೆ ನಮಗೆ ಸಮಸ್ಯೆಗಳ ಬಗ್ಗೆ ಇದೆ, ಆ ಸಮಸ್ಯೆ ಈ ಸಮಸ್ಯೆ ಹಲವಾರು ಸಮಸ್ಯೆಗಳ ಬಗ್ಗೆ ಬಂದು ಹೇಳಿದ್ರು. ಆ ಸಮಸ್ಯೆಗಳಿಗೆ ಅವತ್ತು ಇವತ್ತು ಬಂದು ಇವತ್ತು ಸಂದೇಶ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಯುವಕರಿಗೆ ಏನು ಮಾಡಬೇಕಂತ ಏನು ಚಿಂತನೆ ಇದೆ ಅದ್ರ ಬಗ್ಗೆ ಅವತ್ತು ಅವರು ಹೇಳ್ತಾರೆ. ಬೆಳಗಾವಿ ಕಾಂಗ್ರೆಸ್ ಗ್ರಾಮೀಣ ಜಿಲ್ಲಾ ಘಟಕದ ಅಧ್ಯಕ್ಷ ವಿನಯ್ ನಾವಲ್ಗಟ್ಟಿ, ನಗರ ಘಟಕದ ಅಧ್ಯಕ್ಷ ರಾಜು ಸೇಠ್, ವಿಪ್ ಸದಸ್ಯ ನಾರಾಯಣ ಸ್ವಾಮಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.